ನಮಸ್ತೆ ಪ್ರಿವೀಕ್ಷಕರೇ, ನಾನು ಡಾಕ್ಟರ್ ಪಿ ಕೆ ಪ್ರವೀಣ್ ಬಾಬು. ಆಯುರ್ವೇದ ಮತ್ತು ಮರ್ಮ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ನಮ್ಮ ಸಂಪೂರ್ಣ ವಿಳಾಸ ಇದೇ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಭ್ಯ, ಮತ್ತು ವಿಡಿಯೋದ ಅಂತ್ಯದಲ್ಲೂ ಕೂಡ ಡಿಸ್ಪ್ಲೇ ಮಾಡಲಾಗ್ತದೆ. ಅವಶ್ಯಕತೆ ಇದ್ದಂಥವರು ಗಮನಿಸಿ. ಇವತ್ತಿನ ವಿಷಯ, ಮದ್ಯಪಾನದ ಚಟದಿಂದ ಹೊರಗೆ ಬರುವಂತಹ ವಿಧಾನ. ವೀಕ್ಷಕರೇ, ಮದ್ಯಪಾನವನ್ನು ಯಾಕೆ ಮಾಡ್ತೀರಿ ಅನ್ನೋದನ್ನು ಫಸ್ಟ್ ತಿಳ್ಕೋಬೇಕು. ಅದನ್ನು ಬಿಡಬೇಕು ಅಂತ ಆಸೆ ಇದ್ದರೆ, ಕೆಲವರು ಹೇಳ್ತಾರೆ ಶೋಕಿಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಸರ್ ಫಸ್ಟು, ಅದು ಚಟ ಆಯ್ತು. ಇನ್ನು ಕೆಲವರು ಹೇಳ್ತಾರೆ ಫ್ರೆಂಡ್ಸು ಫಸ್ಟು ಕರೆದು ಕೊಟ್ಟರು ಸರ್, ಆಮೇಲಿಂದ ಚಟ ಆಯ್ತು. ಇನ್ನು ಕೆಲವರು ಹೇಳ್ತಾರೆ ಸರ್ ನನ್ನ ಲವರ್ ಕೈ ಕೊಟ್ಬಿಟ್ಲು ಸರ್, ಆವಾಗಿಂದ ಸ್ಟಾರ್ಟ್ ಮಾಡಿದೆ. ಇನ್ನು ಕೆಲವರು ಹೇಳ್ತಾರೆ ಮನೆಯಲ್ಲಿ ಅಪ್ಪ ಅಮ್ಮ ಬೈದರು ಸರ್, ಆವಾಗಿಂದ ಸ್ಟಾರ್ಟ್ ಮಾಡಿದೆ. ಇನ್ನು ಕೆಲವರು ಹೇಳ್ತಾರೆ ಪರೀಕ್ಷೆಯಲ್ಲಿ ಫೇಲ್ ಆದೆ ಸರ್, ಸ್ಟಾರ್ಟ್ ಮಾಡಿದೆ. ಇನ್ನು ಕೆಲವರು ಹೇಳ್ತಾರೆ ಬಿಸ್ನೆಸ್ಸಲ್ಲಿ ಲಾಸ್ ಆಯಿತು ಸರ್, ಸ್ಟಾರ್ಟ್ ಮಾಡಿದೆ. ವೀಕ್ಷಕರೇ, ಕೊಡುವಂತಹ ಸಬೂಬುಗಳು ಹಲವಾರು, ವಿಭಿನ್ನ, ವೈಭಿನ್ಯ, ವಿಭಿನ್ನಮಯ. ವೀಕ್ಷಕರೇ, ಆದರೆ ಹಿಂದಿರುವಂತಹದ್ದು ಒಂದೇ, ಸುಖವನ್ನು ಯಾರು ಹುಡುಕುತ್ತಾರೋ, ಸುಖವನ್ನು ಯಾರು ಬಯಸ್ತಾರೋ, ಅವರು ಈ ಮದ್ಯಪಾನದಲ್ಲಿ ಸುಖ ಇದೆ ಅಂತ ಹೋಗ್ತಾರೆ. ವೀಕ್ಷಕರೇ, ಖುಷಿಯನ್ನು, ಸುಖವನ್ನು, ಸಂತೋಷವನ್ನು ಯಾರೆಲ್ಲ ಹುಡುಕ್ಲಿಕ್ಕೆ ಬಯಸ್ತಾರೆ, ಮಜಾವನ್ನು, ಕಿಕ್ಕನ್ನು, ನಶೆಯನ್ನು ಯಾರೆಲ್ಲ ಹುಡುಕ್ಲಿಕ್ಕೆ ಬಯಸ್ತಾರೆ, ಯಾರೆಲ್ಲ ಅದು ತಮ್ಮ ಬಳಿ ಇರಬೇಕು ಅಂತ ಬಯಸ್ತಾರೆ, ಅವರು ಮದ್ಯಪಾನದ ದಾಸರಾಗ್ತಾರೆ. ವೀಕ್ಷಕರೇ, ಒಂದನ್ನು ಗಮನದಲ್ಲಿಟ್ಕೊಳ್ಳಿ, ಈ ಖುಷಿ, ಸಂತೋಷ, ಆನಂದ, ಕಿಕ್, ಮಜಾ, ನಶ, ಇದು ಹೊರಗಿರುವಂತಹ ಯಾವುದೇ ವಸ್ತುಗಳಲ್ಲಿ ಇಲ್ಲ, ಅಥವಾ ಇದು ಈ ಮಜಾ, ಕಿಕ್ಕು, ಸಂತೋಷ ಹೊರಗಿರುವಂತಹ ಯಾವುದೇ ವ್ಯಕ್ತಿಗಳಿಂದ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇದು ಕೇವಲ ಒಂದು ಮನಸ್ಥಿತಿ. ವೀಕ್ಷಕರೇ, ಒಂದು ಪಿಕ್ಚರ್ ನೋಡಿರೋ ಮಜಾ ಎಷ್ಟೋ ತನಕ ಬರುತ್ತೆ? 3 ತಾಸು. ಒಂದು ಪೆಗ್ ಹಾಕಿದರೆ ಎಷ್ಟೋ ತನಕ ಸಿಗುತ್ತೆ? 1 ತಾಸು. ಅಥವಾ ನಿಮ್ಮ ಲವರ್ ಹತ್ರ ಕುತ್ಕೊಂಡ್ರೆ ಮಾತಾಡಿದರೆ ಎಷ್ಟೋ ತನಕ ಮಜಾ ಬರ್ತದೆ? 1 ದಿನನ, 2 ದಿನನ, 3 ದಿನನ, 4 ದಿನನ, 1 ತಿಂಗಳ, 2 ತಿಂಗಳ, ಆಮೇಲೆ ಅವಳು ಬೋರ್ ಆಗ್ತಾಳೆ. ವೀಕ್ಷಕರೇ, ಈ ಮಜಾ, ಕಿಕ್ಕು, ಸಂತೋಷ ಇರೋದು ನಿಮ್ಮೊಳಗೆ. ಅದಕ್ಕೋಸ್ಕರ ಹೇಳೋದು ಅಂತರ್ಮುಖಿ ಸದಾ ಸುಖಿ. ನೀವು ಸದಾ ಸುಖಿಯಾಗಿರ್ಬೇಕು ಅಂತಂದರೆ ನೀವು ಅಂತರ್ಮುಖಿಗಳಾಗಬೇಕು, ನಿಮ್ಮೊಳಗೆ ನಿಮ್ಮನ್ನು ನೋಡಬೇಕು. ಅದನ್ನು ಹುಡುಕೊಂಡು ನೀವು ಹೊರಗಡೆ ಹೋದ್ರಿ ಅಂತಂದರೆ ಈ ಎಲ್ಲ ದುಶ್ಚಟಗಳಿಗೆ ದಾಸರಾಗ್ತೀರಿ. ಅವು ಎಲ್ಲವೂ ನಿಮ್ಮನ್ನು ರೂಲ್ ಮಾಡ್ತವೆ, ನೀವು ಗುಲಾಮರಾಗ್ತೀರಿ. ಸಂತೋಷ ಇರೋಂಥದ್ದು ನಿಮ್ಮೊಳಗೆ, ಅಂತರ್ಮುಖದಲ್ಲಿ. ವೀಕ್ಷಕರೇ, ಯಾವಾಗ ನಿಮ್ಮ ಮನಸ್ಥಿತಿ, ನೀವು ಕಾಡು ಮೇಡುಗಳಲ್ಲಿ ಋಷಿ ಮುನಿಗಳು ತಪಸ್ವಿಗಳು ಹೆಂಗಿರ್ತಾರೆ ನೋಡಿದ್ರಲ್ಲ, ಅವರಿಗೆ ಹೆಂಡತಿ ಮಕ್ಕಳಿಲ್ಲ, ಮನೆ ಇಲ್ಲ, ಕಾರಿಲ್ಲ, ಊಟ ಇಲ್ಲ, ಎ ಸಿ ಇಲ್ಲ, ಏನೇನೂ ಇಲ್ಲ, ಗುಹೆಯಲ್ಲಿ ಭಗವಂತನ ಧ್ಯಾನದಲ್ಲಿ ಲೀನರಾಗಿ ತದೇಕ ಚಿತ್ತದಿಂದ ಅಂತರ್ಮುಖಿಗಳಾಗಿ ತಮ್ಮನ್ನು ತಾವು ಅನ್ವೇಷಣೆಯಲ್ಲಿ ತೊಡಗಿರ್ತಾರೆ. ಎಷ್ಟು ಸುಖ ಮುಖದಲ್ಲಿ, ಎಷ್ಟು ಕಾಂತಿ ಪ್ರಭೆ ಪ್ರಜ್ವಲಿಸ್ತಾ ಇರ್ತದೆ, ಎಷ್ಟು ಖುಷಿಯಾಗಿರ್ತಾರೆ, ಎಷ್ಟು ಬಿಂದಾಸ್ ಇರ್ತಾರೆ. ನೋಡಿದ್ರೆ ನಾಗಸಾಧುಗಳನ್ನು ಹಾಕ್ಕೊಳಕ್ಕೆ ಬಟ್ಟೆನೂ ಇರಲ್ಲ, ಎಷ್ಟು ದಿಲ್ದಾರಾಗಿರ್ತಾರೆ, ಎಷ್ಟು ಖುಷಿಯಾಗಿರ್ತಾರೆ, ಎಷ್ಟು ಮಸ್ತಿ ಇರ್ತಾರೆ, ಎಷ್ಟು ಮಜಾ ಇರ್ತಾರೆ. ಎಲ್ಲಿಂದ ಬಂತು? ಹೊರಗಡೆ ಹುಡುಕ್ತಾ ಇಲ್ಲ ಅವ್ರ ಸಂತೋಷವನ್ನು, ಮಜವನ್ನು, ಅಂತರ್ಮುಖಿಗಳಾಗಿದ್ದಾರೆ. ಸೊ ಈಗ ಕಲ್ತು ಬಿಡಿದ್ದೀನಿ ಚಟನ, ಹೊರಗೆ ಬರಬೇಕು. ಖಂಡಿತವಾಗೂ ಹಠದಿಂದ ಬಿಡಲಿಕ್ಕೆ ಸಾಧ್ಯ ಇಲ್ಲ, ಛಲದಿಂದ ಬಿಡಲಿಕ್ಕೆ ಸಾಧ್ಯ ಇಲ್ಲ,
ಆ ಚಟವನ್ನು ಮುಂದೂಡ್ತಾ ಬರಬೇಕು ವೀಕ್ಷಕರೇ. ಹಿಂಗೆ ಮಾಡಿರಿ. ಫಸ್ಟ್ ಒಂದು ಯಾವುದೋ ಒಂದು ದಿನ ನಿಮ್ಮ ಮನೆದೇವರು ವಾರ ಸೋಮವಾರ, ಶಿವನ ಭಕ್ತರು ಸೋಮವಾರ ಪೂಜೆ ಮಾಡ್ತಾರೆ. ಸೋಮವಾರ ಇವತ್ತು ನೀವು ಪೂಜೆ ಮಾಡ್ಬೇಕಾದ್ರೆ ಮನಸ್ಸಲ್ಲಿ ಅನ್ಕೋಬೇಕು, ನಾನು ಮುಂದಿನ ಸೋಮವಾರದವರೆಗೂ ಯಾವುದೇ ಕಾರಣಕ್ಕೂ ಮದ್ಯಪಾನವನ್ನು ಮಾಡಲ್ಲ. ಸೋಮವಾರದ ನಂತರ ನೋಡೋಣ. ಸೊ ಮುಂದಿನ ಸೋಮವಾರ ಬಂತು, ಮುಂದಿನ ವಾರ ಪೂಜೆ ಮಾಡಬೇಕಾದ್ರೆ ಮತ್ತೆ ಮುಂದಿನ ಸೋಮವಾರ ತನಕ ಯಾವುದೇ ಕಾರಣಕ್ಕೂ ಮದ್ಯವನ್ನು ಮುಟ್ಟಲ್ಲ, ಆಮೇಲೆ ಬೇಕಾದ್ರೆ ನೋಡೋಣ. ಸೊ ಈ ರೀತಿ ನಾಳೆ ಬಾ ನಾಳೆ ಬಾ ಅಂತ ಡೋರ್ ಮೇಲೆ ಬರೀತಾರಲ್ಲ, ಈ ಥರದ ಫಾರ್ಮುಲಾವನ್ನು ವರ್ಕೌಟ್ ಮಾಡೋಕೆ. ಈ ರೀತಿ ಒಂದು ವಾರ ಆಯ್ತು, ಎರಡು ವಾರ ಆಯ್ತು, ಮೂರು ವಾರ ಆಯ್ತು, ಈ ವಾರಕ್ಕೆ ವಾರ ವಾರಕ್ಕೆ ವಾರ ಮುಂದೂಡ್ತಾ ಹೋಗ್ತೀರಿ. ಈ ರೀತಿ ಒಂದು ವೇಳೆ ನೀವೇನಾದ್ರೂ ಮೂರು ತಿಂಗಳು ಸತತವಾಗಿ ಮುಂದೂಡುವಲ್ಲಿ ಯಶಸ್ವಿ ಆಗಿಬಿಟ್ರಿ ಅಂತಂದರೆ ಅದರ ಕಡೆ ನಿಮ್ಮ ಮನಸ್ಸೇ ಹೋಗಲ್ಲ. ಯಾಕೆ ಅಂದರೆ ಇದು ಚಟ, ಚಟ ಒಂದು ದಿನಕ್ಕೆ ಬಂದಿರಲ್ಲ ವೀಕ್ಷಕರೇ. ಆ ಚಟವನ್ನು ಅಂಟಿಸ್ಕೊಳ್ಳೋಕ್ಕೂ ಮೂರು ತಿಂಗಳು ಬೇಕಾಗಿರುತ್ತೆ. ಕುಡಿದು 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 ನಿಮ್ಮ ಅಣು ಅಣುಗಳು, ನಿಮ್ಮ ಸೆಲ್ಸ್ಗಳು ಅದನ್ನು ಬೇಕು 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 ಅಂತಿರ್ತವೆ. ಮೂರು ತಿಂಗಳ ನಂತರನೇ ಆ ಚಟವಾಗಿ ಮಾರ್ಪಾಡಾಗಿರುತ್ತೆ. ಆ ಚಟವನ್ನು ಬಿಡೋಕ್ಕೂ ಕೂಡ ಮೂರು ತಿಂಗಳು ಬೇಕು. ಆ ಮೂರು ತಿಂಗಳ ನಂತರ ಅದು ಬೇಕು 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 ಅಂತಿದ್ದಂತಹ ಸೆಲ್ಸ್ಗಳು, ನಿಮ್ಮ ದೇಹದಲ್ಲಿರೋಂತಹ ಅಣು ಅಣುಗಳು ಕೂಡ ಅರ್ಥ ಮಾಡ್ಕೊಂಡ್ಬಿಡ್ತವೆ, ಇವನು ಮೋಸ ಮಾಡ್ತಿದ್ದಾನೆ, ನಮಗೆ ಇವನು ಕೊಡಲ್ಲ ಡ್ರಿಂಕ್ಸನ್ನು ಆಲ್ಕೋಹಾಲನ್ನು ಕೊಡಲ್ಲ ಇವನು ಅಂತಂದು ಆ ಮನಸ್ಥಿತಿಯನ್ನು ಬಿಟ್ಟು ಬಿಡ್ತವೆ, ನಿಮಗೆ ಸೆಟ್ ಆಗ್ತವೆ. ಅಂದರೆ ಮದ್ಯಪಾನದ ಗುಲಾಮ ಏನು ಆಗಿದ್ವಲ್ಲ ನಿಮ್ಮ ಅಣು ಅಣುಗಳು, ಅವು ಆ ಮದ್ಯಪಾನವನ್ನು ಬಿಟ್ಟು ಬದುಕುವಂತಹ ಶಕ್ತಿ ಮೂರು ತಿಂಗಳಲ್ಲಿ ಲಭಿಸ್ತದೆ. ಈ ರೀತಿ ಕೇವಲ ಮೂರು ತಿಂಗಳು ನೀವು ಮದ್ಯಪಾನವನ್ನು ಮುಂದೂಡುವಲ್ಲಿ ಯಶಸ್ವಿ ಆದರೆ ಅಂತಂದರೆ ಖಂಡಿತವಾಗೂ ಆ ಚಟದಿಂದ ಹೊರಬರಲಿಕ್ಕೆ ಸಾಧ್ಯ. ಈ ಮಧ್ಯದಲ್ಲಿ ನಿಮಗೆ ಸಪೋರ್ಟಿವ್ ಆಗಿ ಮೆಡಿಸಿನ್ಸ್ ಬೇಕು. ಆ ಮದ್ಯಪಾನದ ತಲಬ್, ಆ ಚಟ ನಿಮ್ಮನ್ನು ಆಕರ್ಷಿಸುತ್ತದೆ, ಆವಾಗ ಮೈಂಡ್ ಡೈವರ್ಟ್ ಮಾಡಲಿಕ್ಕೆ ಮೆಡಿಸಿನ್ಸ್ ಬೇಕು ಅಂದರೆ ಆಯುರ್ವೇದದಲ್ಲಿ ಲಭ್ಯ. ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಿ ಆ ಥರದ ಔಷಧಿಗಳ ಒಂದು ಆಸರೆಯನ್ನೂ ಪಡೆದು ಹೀಗೆ ಹೇಳಿಕೊಟ್ಟಿರುವಂತಹ ವಿಧಿ ವಿಧಾನವನ್ನು ಅನುಸರಿಸ್ಕೊಂಡು ಸಂಯಮದಿಂದ ನೀವು ಈ ಎಲ್ಲ ಆಚರಣೆಗಳನ್ನು ಎಲ್ಲ ರೀತಿಯಿಂದನೂ ಮಾಡ್ಕೊಂಡು ಹೋದರೆ ಖಂಡಿತವಾಗೂ ಮದ್ಯಪಾನದ ವಾಂಛೆಯಿಂದ ಹೊರಗೆ ಬರಲಿಕ್ಕೆ ಬಹಳ ಸುಲಭ. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.